ಎಲ್ಲಿದೆಯಾ ಸೀತಾ? ಇನ್ನೂ ಚಂದ್ರ ಮೂಡೆ ಇಲ್ಲ, ಈಟ್ ಬೇಗ ನಿದ್ದೆ ಆಗ್ತಿದ್ದ ನಿಂಗೆ. ಬಾಬಾ ಯಾಕೋ ನಿಂಗೆ ಯಾವತ್ತೂ ಇದ್ದಂಗಿಲ್ವಲ್ಲ, ಏನಾಯ್ತು? ಮುಖ ಅಹಂಕಾರ ಪಡೆದಂಗೆ ಕಪ್ಪಾಗೈತಿ. ಪಲ್ಲಂಗ ಮೇಲೆಲ್ಲ ಪಾರಿಜಾತದ ಹೂ, ನೆಲಕ್ಕೆ ಹುಳುಕ್ತಿರುವ ಗಿಂಡಿ. ಯಾರು ಬಂದು ಹೋಗಿದ್ರು ಸೀತಾ? ನನ್ನ ಬಾಲ್ಯದ ಗೆಳತಿ ಪಾರ್ವತಿ ಬಂದಿದ್ಲು. ಲಂಗ ಕಟ್ಟಿದಾಗ ನಾವಿಬ್ರು ಜೊತೆಗೆ ಬೆಳೆದವರು. ಹಂಗಂದು ಮತ್ತೆ ಬಂದೋಳು ಬರೀ ಹಾಲೋಣ್ಣೆ ತಿಂದೋಗ್ಬಿಡ್ಲಾ? ಛೆ, ಎಂತ ಕೆಲಸ ಮಾಡ್ದೆ ನೀನು. ಇದ್ದಿದ್ರೆ ಒಂದು ಹಾಲು ಹೋಳಿಗೆ ತಿಂದೇ ಹೋಗ್ಬೋದಿತ್ತು. ಬಾಬಾ ಪಾರ್ವತಿಗೆ ಪಲ್ಲಂಗ ಇದು ಬೆಳದಿಂಗಳು ಬಹಳ ಚಲೋ ಐತಿ. ಪಲ್ಲಂಗ ಕೂತು ಆ ಚಂದ್ರನ ಸವಿಯೋಣ. ಪಲ್ಲಂಗ ಬೇಡ, ಬಹಳ ಬಗೆ ಆಗ್ತಾ ಇದೆ. ನಾವು ಮೇಲೆ ಬಳ್ಳಿ ಮಾಡಕ್ ಹೋಗೋಣಂತೆ. ಒಂದ್ ಕ್ಷಣ ಹೊತ್ತು ತಡೀರಿ, ನಾನು ನಿಮ್ಗೆ ಕೇಸರಿ ಕಲ್ ಸಕ್ಕರೆ ಹಾಕಿದ ಬಿಸಿ ಹಾಲು ತರ್ತೀನಿ. ಬೇಡ, ನಾನು ಇಲ್ಲದ ವೇಳೆಗೆ ಯಾರತ್ರ ಬಂದು ಹೋಗಿರ್ಬೋದಾ ಇಲ್ಲಿಗೆ? ನಿಲುವು ಕನ್ನಡಿ ಒಳಗೆ ನಗಿ ಇಲ್ಲದ ಮಗ ಕಾಣ್ತಾ ಇತ್ತು. ಮೇಲಿನ ಮೈ ಕಾವು ಮಲಗೈತಿ. ಪಾರಿಜಾತದಲ್ಲಿ ಹಿಂಡಿ ಉರುಳಿ ಹಾಕ್ಬಾರ್ದೇನೋ ಆಗೈತಲ್ಲ. ನೋಡಿ ನೆರಳು ಕಾಣ್ತಾವ, ಚಂದನದ ಗೊಂಬಿ ನೆಲ ನೋಡ್ತಾವ, ಪಲ್ಲಂಗದ ತುಟಿ ಗೆಜ್ಜೆ ಕಟ್ತಾವ. ನಾನು ಇಲ್ಲಿದ ವೇಳೆಗೆ ಯಾರಾದ್ರೂ ಬಂದು ಹೋಗಿರ್ಬೋದಾ? ಅಲ್ಲೇ ಗೆಳತಿ ಆಗಿದ್ರೆ ನನ್ನ ಕೂಟ ಮಾತಾಡದೆ ಹೋಗ್ತಿದ್ಲ. ಇರ್ಬೋದು. ಬನ್ನಿ ಬಳ್ಳಿ ಮಾಡಕ್ ಹೋಗೋಣಂತ. ಬೆಳ್ಳಿ ಮೋಡ ಬಿಸಿಲು ಚಂದ, ಈ ಬೆಳದಿಂಗಳಿಗೆ ಕಂಚಿನ ಕತ್ತನೆ ಪಲ್ಲಂಗನೇ ಸರಿ. ಬಾಬಾ ಎಲ್ಲಾ ಈ ದುಷ್ಟ ಹುಳು ರಾವಣ ಇಲ್ಲಿಗೆ ಬಂದ. ನಾನೇ ಕೈಯಾರ ಕೊಂದವ, ಬದುಕಿ ಬದ್ದಿಂದಾದ್ರೂ ಹೆಂಗೆ? ಕೊಲ್ಲೋ ದೈವಕ್ಕಿಂತ ಕಾಯೋ ದೈವ ದೊಡ್ಡಿರ್ತದ. ನೀ ನನ್ನ ಕೊಂದಿ, ಸೀತಾ ನನ್ನ ಬದುಕಿತ್ತು. ಸೀತಾ ಏನ್ ಹೇಳ್ತಾವನೆ ಈ ದುಷ್ಟ ಹುಳ ರಾವಣ? ನಾನೇ ಕೈಯಾರ ಕೊಂದವ ಕ್ರಿಮಿನ, ನೀನು ಬದುಕಿಸಲ್ದಾದ್ರೂ ಹೆಂಗೆ? ಇವನು ನೀವು ಕೊಂದ ರಾವಣ ಅಲ್ಲ, ನಾನು ಬರೆದ ಚಿತ್ರ ಅಲ್ಲ. ಅವ ಬರೀ ಚಿತ್ರ, ನನ್ನ ನಂಬರಿ. ಚಿತ್ರ? ನೀನು ಬರೆದ ಚಿತ್ರ ಮಾತಾಡ್ಲಿಕ್ಕದ? ನೀನು ಬರೆದ ಚಿತ್ರ ಓಡಾಡ್ಲಿಕ್ಕದ? ನೀನ್ ತಾವ ಸರ್ಸ ಆಡ್ಲಿಕ್ಕೂ ಸಮರ್ಥ ಆಯ್ತಾ? ನೀನ್ ಬರೆದ ಚಿತ್ರ ಮಾತಾಡಬೇಡಿ. ಅವನು ನಾನು ಬಿಡಿಸಿದ ಚಿತ್ರ, ನನ್ನ ಸೃಷ್ಟಿ. ತಾಯಿ ಮಗನ ಸಂಬಂಧಕ್ಕ ಕಳಂಕ ಹಚ್ಚಬೇಡಿ. ಇವ ನಿನ್ನ ಮಗ, ನಾನು ಇವನ ತಂದೆ. ಚಲೋ ಆಯ್ತು ಬಿಡು, ಲೋಕದ ರೂಢಿ ಅದ ಮಗ ಅಪ್ಪನ ಗತಿ ಕಾಣಿಸ್ಬೇಕು ಅಂತ. ಆದ್ರೆ ನಾನಿಲ್ಲಿ ನನ್ನ ಮಗನಿಗೆ ಒಂದು ಕತೆ ಕಾಣಿಸ್ತೀನಿ.